ಹಾಯ್ ಗೈಸ್, ನಾನು ನಿಮ್ಮ ಸುಭಾಷ್ ಚಿಪ್ಟೂರ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಚಾಕ್ಲೇಟ್ ಬಗ್ಗೆ ಮಾತಾಡಕ್ಕೆ ಹೋಗ್ತಾ ಇದ್ದೀವಿ. ಚಾಕ್ಲೇಟ್ ಅಂತ ಅಂದಿದ ತಕ್ಷಣ ನಿಮ್ಮ ಬಾಯಲ್ಲಿ ನೀರು ಬರ್ತಾ ಇದೆಯಾ? ಸೊ ಅದನ್ನು ಒರೆಸ್ಕೊಳ್ಳೋಕ್ಕಿಂತ ಮುಂಚೆ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಒರೆಸ್ಕೊಂಡು ಬೇಗ ಚಾನಲ್ನ ವೀಡಿಯೋನ ಫುಲ್ ನೋಡಿ. ಸೊ ಈ ಚಾಕ್ಲೇಟ್ ಅಂತ ಅಂದಿದ ತಕ್ಷಣವೇ ನಿಮ್ಮೆಲ್ಲರಿಗೂ ಕೂಡ ಒಂಥರ ಖುಷಿ ಆಗುತ್ತಲ್ವ, ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇಮ್ಯಾಜಿನೇಷನಲ್ಲಿ ಈಗ ಆಲ್ರೆಡಿ ಡೈರಿ ಮಿಲ್ಕ್ ಬಂದಿದೆ ಅಂತ ನಂಗೆ ಗೊತ್ತು. ಸೊ ವೀಡಿಯೋನ ಸ್ವಲ್ಪ ಫೋಕಸ್ ಮಾಡಿ. ಈ ಚಾಕ್ಲೇಟ್ ಹಿಸ್ಟ್ರಿ ಯಾವ ಥರ ಬಂತು, ಈ ಚಾಕ್ಲೇಟ್ ಅನ್ನೋದು ಇಂಡಿಯಾಗೆ ಯಾವ ಥರ ಬಂತು, ವರ್ಲ್ಡ್ ವೈಡ್ ಇದು ಇಷ್ಟೊಂದು ಫೇಮಸ್ ಆಗಿದ್ದಕ್ಕೆ ಏನು ರೀಸನ್ನು, ಇದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ಅಂತಂತವಾಗಿ ನೋಡೋಣ. ಈ ಚಾಕ್ಲೇಟ್ ಅನ್ನೋವಂಥ ಟಾಪಿಕ್ಕು ಅಥವಾ ಈ ಚಾಕ್ಲೇಟ್ ಅನ್ನೋವಂಥ ಒಂದು ಪ್ರಾಡಕ್ಟು ಕೋಕಾ ಅನ್ನುವಂಥ ಒಂದು ಟ್ರೀಯಿಂದ ಬರುತ್ತೆ. ಸೊ ಈ ಮರದಲ್ಲಿ ತುಂಬ ಸೇಫ್ಟಿಯಾಗಿ ಬೆಳೆಸಿ ಅದನ್ನು ತಗೊಂಬಂದು ಅದನ್ನು ಚಾಕ್ಲೇಟಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇದು ಯಾವ ದೇಶದಲ್ಲಿ ಬಂತು ಅಂದರೆ ಮೀಸೋ ಅಮೇರಿಕನ್ ರೀಜನ್ ಅಂತ ಕರೆಯುವಂಥ ಈ ದಕ್ಷಿಣ ಅಮೇರಿಕಾದ ಭಾಗದಲ್ಲಿ, ಎಸ್ಪೆಷಲಿ ಅಲ್ಲಿರುವಂಥ ಮೆಕ್ಸಿಕೋ ಇಂಥ ದೇಶಗಳಲ್ಲಿ ಅದು ಮೊದಲು ಬೆಳೆಯಲಾಗ್ತಾ ಇತ್ತು. ಸೊ ಇದನ್ನು ಯಾವಾಗ ಬೆಳೆದ್ರು ಅಂದರೆ ಈವನ್ ಜೀಸಸ್ ಕ್ರಿಸ್ತ ಹುಟ್ಟೋಕ್ಕಿಂತ ಮುಂಚೆನೆ, ಹೆಚ್ಚು ಕಡಿಮೆ ಅದರಿಂದೇ ಕ್ರಿಸ್ತಪೂರ್ವ 1900 ಇಂಥ ಕಡೆ ಟೈಮಲ್ಲೇ ಕೂಡ ಇದನ್ನು ಬಳಸಿದ್ದಾಗಿ ಅದಕ್ಕೆ ಆಗಿರುವಂಥ ಎವಿಡೆನ್ಸ್ ಎಲ್ಲವೂ ಕೂಡ ಈಗ ಸಿಕ್ಕಿದೆ. ಇದನ್ನು ಮಾಯನ್ ಅನ್ನೋವಂಥ ಒಂದು ಸಿವಿಲೈಸೇಷನ್ ಪೀಪಲ್ ಕೂಡ ಇದನ್ನು ಬಳಸ್ತಾ ಇದ್ರು ಅಂತೇಳಿ ಹೇಳಲಾಗುತ್ತೆ. ಮಾಯನ್ ಅಂತ ಅಂದಿದ ತಕ್ಷಣ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಟಿ ವಿ ಚಾನಲ್ಸ್ ಎಲ್ಲ 2012 ಟೈಮಲ್ಲಿ ಅವ್ರ ಕ್ಯಾಲೆಂಡರ್ ಖಾಲಿ ಆಗಿಬಿಡ್ತು, ಸೊ ಪ್ರಳಯ ಆಗುತ್ತೆ ಅಂತ ತೋರಿಸಿದ್ರಲ್ಲ, ಎಸ್ ಅದೇ ಮಾಯನ್ಸೆ. ಸೊ ಅವರೇ ಬಳಸ್ತಾ ಇದ್ರು ಇನಿಷಿಯಲ್ ಟೈಮಲ್ಲಿ. ಇವರು ಏನಕ್ಕೋಸ್ಕರ ಇದನ್ನು ಬಳಸ್ತಾ ಇದ್ರು ಅಂದರೆ ಮೆಡಿಸಿನ್, ಮೆಡಿಸಿನ್ ಅಂತ ನೀವು ಶಾಕ್ ಆಗಬಾರ್ದು. ಯಾಕೆ ಅಂದರೆ ಅದು ಮರದಿಂದ ಕೆಳಗೆ ಬಿದ್ದಾಗ ಅದನ್ನೆಲ್ಲ ಹಾಯ್ಕೊಂಡು ಅದನ್ನು ಜಜ್ಜಿ ಅದನ್ನು ಪೌಡರ್ ಮಾಡಿ ಅದ್ರ ಜೊತೆಗೆ ಒಂದಿಷ್ಟು ಚಿಲ್ಲಿ ಪೆಪ್ಪರ್ ಎಲ್ಲದನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದನ್ನೊಂಥರ ಡ್ರಿಂಕ್ಸ್ ಥರ ರೆಡಿ ಮಾಡ್ತಾ ಇದ್ರು. ಆ ಥರ ಡ್ರಿಂಕ್ಸ್ನ ಯಾರಿಗೆ ರೆಡಿ ಮಾಡ್ತಾ ಇದ್ರು ಅಂದರೆ ಆ ಕಾಲದಲ್ಲೇ ಸ್ವಲ್ಪ ರಿಚ್ ಪೀಪಲ್ ಆಗಿ ಯಾರ್ಯಾರು ಇದ್ರು ಅವ್ರು ಮಾತ್ರ ಇದನ್ನು ತಗೊತಾ ಇದ್ರು. ಯಾಕಂದರೆ ಇದನ್ನು ಈ ರೀತಿ ಪ್ರೋಸೆಸ್ ಎಲ್ಲ ಮಾಡೋದು ಟೈಮ್ ಹಿಡಿತಾ ಇತ್ತು, ಪ್ಲಸ್ ಅದಕ್ಕೆ ತುಂಬಾ ವರ್ಕರ್ಸು ಕೂಡ ಬೇಕಾಗ್ತಾ ಇತ್ತು. ಯಾಕಂದರೆ ಸ್ವಲ್ಪ ಸ್ವಲ್ಪ ಮಾಡೋದಕ್ಕೆ ಆಗೋದಿಲ್ಲ. ಸೊ ಈ ರೀತಿ ಇರುವಂಥ ಟೈಮಲ್ಲಿ ಅವರು ಅದನ್ನು ಏನಾಗಿ ಅದನ್ನು ಪೂಜೆ ಮಾಡ್ತಾ ಇದ್ರು ಅಂದರೆ, ಸೊ ಮಾಯನ್ ಟೈಮಲ್ಲೇ ಒಂದಿಷ್ಟು ದೇವತೆಗಳೆಲ್ಲ ಬಂದು ಅವ್ರಿಗೆ ಕೊಟ್ಟಿದ್ದಾಗಿ ಅದು ಅವ್ರಿಗೆ ಕೊಟ್ಟಿರುವಂಥ ಒಂದು ವರಪ್ರಸಾದ ಅಂತಲೇ ಅದನ್ನು ತುಂಬ ಹೋಲಿಯಾಗಿ ಟ್ರೀಟ್ ಮಾಡ್ತಿದ್ರು. ಹಾಗಾಗಿನೇ ಅದು ಹೋಲಿಯಾಗಿ ಯಾವುದೇ ಇದ್ರೂ ಅದು ಶ್ರೀಮಂತರು ಮಾತ್ರನೇ ಎಲ್ಲ ದೇಶದಲ್ಲೂ ಆ ಪ್ರಾಡಕ್ಟ್ನ ಯೂಶ್ವಲಾಗಿ ಇಟ್ಕೊಂತಿರ್ತಾರೆ ಅಂತ ನಿಮಗೆ ಗೊತ್ತಲ್ಲ. ಸೊ ಆ ಥರನೇ ಇದನ್ನು ಕೂಡ, ಸೊ ಬೆಳೆ ಬೆಳೀತಿದ್ದವ್ರು ಯಾರು ಅಂದರೆ ಆ ದೇಶದಲ್ಲೇ ತುಂಬ ಫಾರ್ಮಿಂಗ್ ಲ್ಯಾಂಡ್ ಎಲ್ಲ ಯಾರು ಇಟ್ಕೊಂಡಿದ್ರು ಆ ಥರದವ್ರು ಬೆಳೀತಾ ಇದ್ರು. ಓಕೆ ಫೈನ್, ಇದು ಯಾವಾಗ ವರ್ಲ್ಡ್ ಪೀಪಲ್ಗೆ ತುಂಬ ಇದು ಗೊತ್ತಾಯಿತು ಅಂತ ಅಂದರೆ 16th century ಟೈಮಲ್ಲಿ ಸ್ಪೇನಿಂದ ಒಬ್ಬ ವ್ಯಕ್ತಿ ಅಂದರೆ ಸ್ಪೇನ್ ಒಬ್ಬ ರೆಪ್ರೆಸೆಂಟೇಟಿವ್ ಆಗಿ ಅಲ್ಲಿಗೆ ಹೋಗ್ತಾನೆ. ಸೊ ಅಲ್ಲಿಗೆ ಹೋಗಿದ ತಕ್ಷಣ ಆ ದೇಶದಲ್ಲಿ ಹಲವಾರು ಟ್ರೀಟ್ಮೆಂಟು ಇದೆಲ್ಲವೂ ಕೂಡ ಅವನು ಯೂಶ್ವಲ್ ಆಗೇ ಮಾತಾಡ್ತಾನೋದಾ? ಸೊ ಈ ಥರ ಮಾತಾಡಿದ್ಮೇಲೆ, ಸೊ ಈ ಥರ ಇರುವಂಥ ಒಂದು ಸಿಚುವೇಶನಲ್ಲಿ ಏನಾಯಿತು ಅಂದರೆ, ಆ ಸ್ಪೇನ್ ವ್ಯಕ್ತಿ ಈ ಮೆಕ್ಸಿಕೋ ಅನ್ನೋಂಥ ದೇಶಕ್ಕೆ ಬಂದಮೇಲೆ, ಸೊ ಅಲ್ಲಿಗೆ ಬಂದಮೇಲೆ ಅವನೇನು ಮಾಡ್ತಾನೆ ಅಂದರೆ ಎಲ್ಲರದು ಅವರೆಲ್ಲ ತುಂಬ ರಾಯಲ್ ಗೆಸ್ಟ್ ಎಲ್ಲ ಕೊಡ್ತಾರೆ, ಅದೆಲ್ಲ ಕೊಟ್ಟ ಮೇಲೆ ವಾಪಸ್ ಹೋಗುವಾಗ ಈ ಗಾಡೀಲಿ ಇವರಿಗೆ ಏನು ಕೊಟ್ಟು ಕಳಿಸ್ತಾರೆ ಅಂದರೆ ಅಲ್ಲಿರುವಂಥ ಡ್ರಿಂಕ್ಸ್ ಆಗಿ ಅದೇನು ಅವತ್ತು ಯೂಸ್ ಮಾಡ್ತಾ ಇದ್ರು ಮೆಡಿಸಿನಲ್ ಆಗಿ ಅದನ್ನು ಅವರು ಮೆಕ್ಸಿಕೋ ಜನ ಬಂದು ಇವರಿಗೆ ಕೊಟ್ಟು ಕಳಿಸ್ತಾನೆ ಅಂದರೆ ಮೆಕ್ಸಿಕೋ ಕಿಂಗ್. ಇದನ್ನು ತಗೊಂಡೋಗಿ ಸ್ಪೇನಲ್ಲಿ ಅವರ ರಾಜರು ಈ ಥರದ ಇದ್ದವರು, ಸೊ ಪ್ಯಾಲೇಸಲ್ಲಿ ಇದ್ದವರು ಇವ್ರು ಮಾತ್ರ ಯೂಸ್ ಮಾಡ್ತಾಯಿದ್ರು. ಸೊ ಈ ಥರ ಯೂಸ್ ಮಾಡ್ತಾ ಇರೋ ಟೈಮಲ್ಲಿ ಒಂದ್ಸಲ ಏನಾಗುತ್ತೆ ಅಂದರೆ, ಆ ಮಿಶ್ರಣ ಏನೆಲ್ಲ ಹಾಕಿರ್ತಾರಲ್ಲ ಕೋಕೋ ಪ್ಲಾಂಟಿಂದ ಬಂದಿರೋದನ್ನೆಲ್ಲ ಆವಾಗ ತರಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಚೆನ್ನಾಗಿದೆ, ನಮಗೊಂಚೂರು ಕೋಕೋ ಟ್ರೀಯಿಂದ ಬಂದಿರೋಂಥ ಒಂದು ಕಾಫಿ ಅನ್ನೋಂಥ ರಾ ಮೆಟೀರಿಯಲ್ಸ್ ಏನಿರುತ್ತೆ ಸ್ವಲ್ಪ ಕೊಟ್ಕಳಿಸಿ ಅಂತೆಲ್ಲ ತೊಗೊತಾ ಇರ್ತಾರೆ, ಈ ಬಿಸ್ನೆಸ್ ಓಡ್ತಾ ಇರುತ್ತೆ. ಇದಕ್ಕೆ ಇವ್ರು ಏನು ಮಾಡ್ತಾರೆ ಅಂದರೆ, ಸ್ವಲ್ಪ ಜೇನುತುಪ್ಪ ಅದ್ರ ಜೊತೆಗೆ ಒಂದು ಸ್ವಲ್ಪ ಶುಗರ್ಸು ಈ ರೀತಿ ಎಲ್ಲದನ್ನು ಕೂಡ ಸ್ವಲ್ಪ ಸ್ವೀಟ್ ಇನ್ಕ್ರೀಸ್ ಮಾಡೋವಂಥ ಕಂಟೆಂಟ್ಸ್ನೆಲ್ಲ ಅದಕ್ಕೆ ಹಾಕ್ತಾರೆ. ಸೊ ಇದನ್ನೆಲ್ಲ ಹಾಕಿದ ಮೇಲೆ ಏನಾಗುತ್ತೆ ಅಂದರೆ ಅದು ಟೇಸ್ಟ್ ಆಗಿಬಿಡುತ್ತೆ. ಅದನ್ನು ತಿನ್ ನೋಡಿದಾಗ ಅದ್ರ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಬರುತ್ತೆ. ಅಲ್ಲಿವರೆಗೂ ಯಾವ ಸ್ವೀಟು ಕೂಡ ಈ ಥರ ಒಂದು ಯುನೀಕ್ ಟೇಸ್ಟ್ ಅನ್ನೋವಂಥದ್ದು ಇರಲ್ಲ. ಇದ್ರ ಜೊತೆ ತಿನ್ನುವಾಗ ಒಂಥರ ಟೇಸ್ಟ್ ಅನ್ನೋದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಇದನ್ನು ನೋಡಿದ ತಕ್ಷಣ ಹನಿ ಹನಿ ಸ್ವೀಟಿ ಸ್ವೀಟಿ ಆಗಿದೆ ಅಂತೇಳಿ ಅವರೆಲ್ಲ ಏನು ಮಾಡ್ತಾರೆ ಅಂದರೆ, ಇದು ನಿನ್ನ ಮೇಲೆ ನಾವು ಬೇರೆ ಥರ ಯೂಸ್ ಮಾಡ್ಕೋಬೇಕು, ಸೊ ಇದು ನಿನ್ನ ಮೇಲೆ ಸ್ವೀಟಾಗಿ ಕನ್ವರ್ಟ್ ಮಾಡಬೇಕು ಅಂತ ಅವ್ರು ಥಿಂಕ್ ಮಾಡ್ತಾರೆ. ಸೊ ಅಲ್ಲಿಂದ ಸ್ಪೇನ್ ಅವ್ರು ಏನು ಮಾಡ್ತಾರೆ ಅಂದರೆ, ಅಕ್ಕಪಕ್ಕದಲ್ಲಿರುವಂಥ ಫ್ರಾನ್ಸ್ ಜರ್ಮನಿ ಅಂತೇಳಿ ಎಲ್ಲ ಕಡೆಗೂ ಕೂಡ ಇದನ್ನು ಮಾರ್ಕೆಟ್ ಮಾಡೋಕೆ ಶುರು ಮಾಡಿಬಿಡ್ತಾರೆ. ಸೊ ಈ ಕಡೆಯಿಂದ ತರಿಸ್ಕೊಳ್ಳೋದು, ಈ ಕಡೆಯಿಂದ ಮಾರ್ಕೆಟ್ ಮಾಡೋದು ಅಂತ ಹೋಗ್ತಿರುತ್ತೆ. ಕೊನೆಗೆ ಯುರೋಪಿಯನ್ಸ್ ಥಿಂಕ್ ಮಾಡ್ತಾರೆ, ಈ ನನ್ನ ಮಕ್ಕಳು ಎಲ್ಲಿಂದ ತರಿಸ್ಕೊಂತವ್ರು ಇವೆಲ್ಲ ಅಂತೇಳಿ ನೋಡ್ಬಿಟ್ಟು ನಾವೇ ಅಲ್ಲಿಗೆ ಹೋಗ್ಬಿಡೋಣ ಅಂತ ಆ ಕಲೋನಿಯಲ್ ಟೈಮಲ್ಲಿ ಎಲ್ಲರೂ ಆ ಕಡೆಗೆ ಹೋಗೋಕೆ ಶುರು ಮಾಡಿದ್ರು. ಅಲ್ಲಿಂದ ಹೋಗೋದು, ಅಲ್ಲಿ ಯಾರ್ಯಾರೆಲ್ಲ ಸ್ವಲ್ಪ ರಿಚ್ ಪೀಪಲ್ ಇರ್ತಾರೆ ಅವರೆಲ್ಲರಿಗೂ ಕೂಡ ಆರ್ಡರ್ ಕೊಡೋದು, ನೀವು ಬೆಳೀರಿ ನೀವು ಬೆಳೀರಿ ಅಂತ ಮೋಟಿವ್ ಮಾಡಿ ಅವರು ಅದನ್ನೆಲ್ಲ ಯುರೋಪಿಗೆ ಎತ್ಕೊಂಡು ಹೋದ್ರು. ಸೊ ಯುರೋಪಲ್ಲಿ ಅವ್ರು ಏನು ಮಾಡ್ತಾಯಿದ್ರು ಅಂದರೆ, ರಾ
ಮೆಟೀರಿಯಲ್ಸ್ನ ತೊಗೊಂಬಂದು ಅದನ್ನೆಲ್ಲ ಅದು ಕೂಡ ಪ್ಯೂರಿಫೈ ಮಾಡಿ, ಸೊ ಅವ್ರ ಹತ್ರ ಸ್ವಲ್ಪ ಟೆಕ್ನಾಲಜಿ ಎಲ್ಲ ಇತ್ತು ಹೌದಾ, ಸೊ ಅದರಲ್ಲಿ ಒಂದಿಷ್ಟು ಮಿಷಿನ್ಸ್ ಅದು ಇದು ಎಲ್ಲ ಆ್ಯಡ್ ಮಾಡಿಕೊಂಡು ಏನು ಮಾಡಿದ್ರು ಅಂದರೆ ಅದರ ಲೆವೆಲ್ ಆಫ್ ಟೇಸ್ಟ್ನ ಇನ್ಕ್ರೀಸ್ ಮಾಡ್ತಾ ಬಂದರು. ಆ ಥರ ಬಂದಿದ್ದೆ ಈ 18th century ನಂತರ ಏನಾಯಿತು ಅಂದರೆ ಅದರಲ್ಲಿದ್ದ ಹಲವಾರು ಕೊಬ್ಬಿನಾಂಶನೆಲ್ಲ ಬೈಪಾರ್ಟ್ ಮಾಡಿ ಅದರ ಟೇಸ್ಟ್ ಲೆವೆಲ್ನ ಇನ್ನೊಂಚೂರು ಇನ್ಕ್ರೀಸ್ ಮಾಡೋ ರೀತಿಯಲ್ಲಿ ಅದನ್ನು ಮಾಡಿದ್ರು. ಸ್ವಲ್ಪ ಸಾಲಿಡ್ ಫಾರ್ಮಿಂಗ್ ತರೋವಂಥ ರೀತಿಯಲ್ಲಿ ಕೋಕೋ ಬಟರ್ ಅನ್ನೋದನ್ನು ಕ್ರಿಯೇಟ್ ಮಾಡಿದ್ರು. ಈ ರೀತಿ ಯುರೋಪಿಯನ್ಸ್ ಅದನ್ನು ಕ್ರಿಯೇಟ್ ಮಾಡಿದ್ಮೇಲೆ ಏನಾಯಿತು ಅಂದರೆ ಅದನ್ನು ಸಾಲಿಡ್ ಫಾರ್ಮಿಂಗ್ ಕನ್ವರ್ಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಯಿತು. ಸೊ ಅವಾಗಲಿಂದ ವರ್ಲ್ಡ್ ವೈಡ್ ಅವರು ಅದನ್ನು ಸಾಲಿಡ್ ಆಗಿ ಸಿಗೋವಂಥ ಒಂದು ಚಾಕ್ಲೇಟ್ ಆಗಿ ಮಾರಕ್ಕೆ ಶುರು ಮಾಡಿದ್ರು. ಆಗಲಿಂದ ಏನಾಯಿತು ಅಂದರೆ ಅಲ್ಲಿವರೆಗೂ ಶ್ರೀಮಂತರು ಮಾತ್ರನೇ ಯೂಸ್ ಮಾಡ್ತಿದ್ದ ಚಾಕ್ಲೇಟು 19th century ಏನಾಯಿತು ಅಂದರೆ ಚೀಪ್ ರೇಟಲ್ಲಿ ಎಲ್ಲರಿಗೂ ಸಿಗಂಗೆ ಆಗ್ಬಿಡ್ತು. ಆವಾಗಲಿಂದ ಎಲ್ಲರೂ ಕೂಡ ಚಾಕ್ಲೇಟ್ನ ತಗೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಇಂಡಿಯಾದಲ್ಲೂ ಕೂಡ ನಾವು ನೋಡೋದಾದರೆ ಈ ಮಲೆನಾಡು ರೀಜನಲ್ಲೆಲ್ಲ ಕೂಡ ನಾವು ನೋಡ್ಬೋದು, ಎಸ್ಪೆಷಲಿ ಕೂರ್ಗಲ್ಲಿ ತುಂಬ ಚೆನ್ನಾಗಿ ಕಾಫಿನ ಬೆಳೀತಾರೆ. ಇದೆಲ್ಲವೂ ಕೂಡ ಬಾಬಾ ಬುಡನ್ ಅನ್ನೋವಂಥ ಒಬ್ಬ ವ್ಯಕ್ತಿಯಿಂದ ಅದು ಇಂಡಿಯಾಗೆ ಬಂತು ಅಂತ ಹೇಳ್ತಾರೆ. ಕೆಲವೊಬ್ಬರು ಬ್ರಿಟಿಷ್ನವರೇ ಇದನ್ನು ಬಂದು ಪ್ಲ್ಯಾಂಟ್ ಮಾಡಿಸಿದ್ರು ಅಂತ ಹೇಳ್ತಾರೆ. ಸೊ ಅದೊಂದು ಕಾನ್ಸ್ಪಿರೆನ್ಸಿ ಥಿಯರೀಸ್ ಎಷ್ಟೊಂದು ಇದ್ರೂ ಕೂಡ ಇದರ ಹಿಸ್ಟ್ರಿ, ಕಾಫಿ ಅನ್ನುವಂಥ ಪರ್ಟಿಕ್ಯುಲರ್ ಪ್ಲ್ಯಾಂಟ್ನ ಹಿಸ್ಟ್ರಿ ಮೆಕ್ಸಿಕೋದಲ್ಲಿ ಹುಟ್ಟಿತ್ತು, ಎಸ್ಪೆಷಲಿ ಮಾಯನ್ಸ್ ಇದರಲ್ಲಿ ಸ್ಮಾರ್ಟ್ ಆಗಿದ್ರು ಅಂತ ಹೇಳ್ಬೋದು. ಆಚಾರಿ ಇವಾಗ ವರ್ಲ್ಡಲ್ಲಿ ಯಾವ್ಯಾವ ದೇಶಗಳು ತುಂಬ ಲೀಡಿಂಗ್ ಆಗಿ ಇದನ್ನು ಪ್ರೊಡ್ಯೂಸ್ ಮಾಡ್ತಿದ್ದಾವೆ ಅಂದರೆ ಅದು ಹುಟ್ಟಿದ್ದೇನೋ ಮೆಕ್ಸಿಕೋದಲ್ಲಿ, ಬಟ್ ಇವತ್ತು ಅದನ್ನು ಮೋಸ್ಟ್ ಆಫ್ ದ ಟೈಮ್ ಒಂದು ಪರ್ಟಿಕ್ಯುಲರ್ ಟೈಮ್ ಆದಮೇಲೆ ಏನಾಯಿತು ಅಂದರೆ ಆಫ್ರಿಕಾದಂಥ ದೇಶಗಳಲ್ಲಿ ಅಲ್ಲಿರುವಂಥ ವೆದರ್ಸು ಮತ್ತು ಅಲ್ಲಿರುವಂಥ ಕ್ಲೈಮೇಟ್ಸು ಅಲ್ಲಿರುವಂಥ ಆ ಒಂದು ಜಿಯೋಗ್ರಫಿಕಲ್ ಏರಿಯಾ ಏನಿದೆ ಅದರ ಎಲ್ಲವೂ ಕೂಡ ಮಣ್ಣು ಎಲ್ಲವೂ ಕೂಡ ಈ ಕಾಫಿ ಬೆಳೆಗೆ ತುಂಬ ಚೆನ್ನಾಗಿದ್ದರಿಂದಾಗಿ ಸೊ ಈ ಯುರೋಪಿಯನ್ಸು ದೊಡ್ಡ ಲೆವೆಲ್ನಲ್ಲಿರುವಂಥ ಕಾರ್ಪೊರೇಟ್ಸ್ ಎಲ್ಲ ಎಂಟ್ರಿಯಾಗಿ ಏನು ಮಾಡಿದ್ರು ಅಂದರೆ ಅಲ್ಲಿ ಆ ಪ್ಲ್ಯಾಂಟ್ಸ್ನ ಬೆಳೆಸಿ ಯುರೋಪಿಗೆ ಹೊತ್ಕೊಂಡು ಹೋಗೋದಂದರೆ ಅದರ ಕೋಕೋ ಪ್ಲ್ಯಾಂಟ್ಸ್ನೆಲ್ಲ ಅಲ್ಲಿ ಬೆಳೆಸ್ತಾರೆ, ಅಲ್ಲಿ ಬರೋವಂಥ ಮೆಟೀರಿಯಲ್ಸ್ ರಾ ಮೆಟೀರಿಯಲ್ಸ್ನ ಎತ್ಕೊಂಡೋಗಿ ಫಿನಿಷ್ಡ್ ಪ್ರಾಡಕ್ಟ್ ಆಗಿ ಚಾಕ್ಲೇಟ್ ಆಗಿ ಕಂಪ್ಲೀಟ್ ಚಾಕ್ಲೇಟ್ ಸ್ಟ್ರಕ್ಚರ್ನ ಕೊಡೋದು ಯಾರು ಅಂದರೆ ಯುರೋಪಿಯನ್ಸು. ಬಟ್ ಅದರ ರಾ ಮೆಟೀರಿಯಲ್ಸ್ ಯಾರು ಜಾಸ್ತಿ ಬೆಳೀತಿರೋದು ಅಂದರೆ ಕಾಂಗೋ, ನೈಜೀರಿಯಾ, ಕ್ಯಾಮರೂನ್, ಘಾನಾ ಈ ಥರ ಇರುವಂಥ ಆಫ್ರಿಕಾದಲ್ಲಿರುವಂಥ ಕಂಟ್ರೀಸಲ್ಲಿ ಅಲ್ಲಿ ಬೆಳೀತಾರೆ. ಹೆಚ್ಚು ಕಡಿಮೆ ಒಂದು ಸರ್ವೆ ಪ್ರಕಾರ 20 million ಚೈಲ್ಡ್ ಲೇಬರ್ಸ್ ಇದರಲ್ಲಿ ವರ್ಕ್ ಮಾಡ್ತಿದ್ದಾರೆ. ಏನಪ್ಪ ಅಂತ ನೀವು ಶಾಕ್ ಆಗ್ಬೋದು. ನೀವು ತಿಂತಿರೋವಂಥ ಒಂದೊಂದು ಚಾಕ್ಲೇಟಿಂದನೂ ಕೂಡ ಅಲ್ಲಿ ಎಷ್ಟೋ ದಿನ ಊಟಕ್ಕೋಸ್ಕರ ಒಂದಿನ ಇದಕ್ಕೋಸ್ಕರ ಬೆಳೆ ಬೆಳೀತಿರ್ತಾರೆ. ಅಂದರೆ ಆ ಚಾಕ್ಲೇಟ್ ಬೆಳೆನ ಆ ಪ್ಲ್ಯಾಂಟಲ್ಲಿ ಹೋಗಿ ಕೆಲಸ ಮಾಡಿದ್ರೇ ಒಂದಿನಕ್ಕೆ ಅವ್ರಿಗೆ ಊಟ ಸಿಗೋದು. ನೀವಿಲ್ಲಿ ಆರಾಮಾಗಿ ಒಂದು ಡೈರಿ ಮಿಲ್ಕ್ನ 70-80 rupees ಕೊಟ್ಟು ತಿಂತಿದ್ದೀರಾ ಅಂತ ಗೊತ್ತು. ಬಟ್ ಇದನ್ನು ಆ ಒಂದು ಒಳ್ಳೆ ಪ್ರಾಡಕ್ಟಾಗಿ ಬರಬೇಕು ಅಂದರೆ ಆ ರಾ ಮೆಟೀರಿಯಲ್ನ ಕಾಪಾಡ್ತಿರುವಂಥ ವ್ಯಕ್ತಿಗಳು ಆ 80-100 rupees ಲೈಫ್ ಲಾಂಗೇ ನೋಡಿರಲ್ಲ ಅನ್ನೋದೇ ನಿಜ. ಸೊ ಇದು ಆಫ್ರಿಕಾದಲ್ಲಿ ನಡೀತಾ ಇದೆ. ಅಲ್ಲಿರುವಂಥ ಕಾರ್ಪೊರೇಟ್ ಕಂಪನಿಗಳು ಅಲ್ಲಿರುವಂಥ ಗೌರ್ಮೆಂಟ್ಸ್ ಎಲ್ಲವೂ ಕೂಡ ಅನ್ಸ್ಟೇಬಲ್, ಅಂದರೆ ಯಾರನ್ನೂ ಕೂಡ ಎದುರಾಕಲ್ದೆ ಇರತಕ್ಕಂಥ ಒಂದು ಗೌರ್ಮೆಂಟ್ಸು, ಸ್ಟ್ರಾಂಗ್ ಆಗಿಲ್ಲದೆ ಇರುವಂಥದ್ದು, ಕರಪ್ಷನ್ ತುಂಬ ಮುಳುಗಿ ಹೋಗಿರುವಂಥ ಒಂದು ದೇಶ. ಹೀಗಾಗಿ ವರ್ಲ್ಡಲ್ಲಿರುವಂಥ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ದೊಡ್ಡ ದೊಡ್ಡ ಕಂಪ್ನಿಗಳು ಏನು ಮಾಡಿದ್ದಾವೆ ಅಂದರೆ ಆ ಪ್ಲೇಸಲ್ಲಿ ಆ ಚೈಲ್ಡ್ ಲೇಬರ್ಸ್ನ ಬಳಸ್ಕೊಂಡೇ ಇದನ್ನೆಲ್ಲ ಬೆಳೀತಾ ಇದ್ದಾವೆ. ಬೆಳೆದಿರೋವೆಲ್ಲವೂ ಕೂಡ ಬೆಲ್ಜಿಯಂ, ಜರ್ಮನಿ, ಫ್ರಾನ್ಸ್ ಅಂತೇಳಿ ಯುರೋಪಿಯನ್ ದೇಶಕ್ಕೆ ಹೋಗುತ್ತೆ. ಅಲ್ಲಿ ಅವ್ರೇನು ಮಾಡ್ತಾರೆ ಅಂದರೆ ಕಂಪ್ಲೀಟಾಗಿ ಒಂದು ಸಾಲಿಡ್ ಫಾರ್ಮಲ್ಲಿ ಇರುವಂಥ ಚಾಕ್ಲೇಟ್ನ ರೆಡಿ ಮಾಡ್ತಾರೆ, ಅದನ್ನು ಇಂಡಿಯಾಗೆ ಅಥವಾ ಬೇರೆ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ. ನೀವು ಕೇಳ್ಬೋದು ಇಂಡಿಯಾದಲ್ಲೂ ಬೆಳೀತಾರಲ್ಲ ಕೂರ್ಗಲ್ಲೆಲ್ಲ ಅಂತ, ಅದನ್ನು ಆಲ್ಮೋಸ್ಟ್ ಚಾಕ್ಲೇಟ್ ಮಾಡೋದು ಅಲ್ಲಿರುವಂಥ ನೇಟಿವಲ್ಲಿ ಇರುವಂಥವ್ರು ಚಾಕ್ಲೇಟ್ ಮಾಡೋದೇನು ಇಂಡಿಯಾ ಕಾಂಟ್ರಿಬ್ಯೂಟ್ ಮಾಡಲ್ಲ ದೊಡ್ಡದಾಗಿ, ಚಿಕ್ಕ ಅಮೌಂಟ್ ಅಷ್ಟೇ ಅದು ಮಾಡೋದು. ಬಟ್ ಲಾಟ್ ಆಫ್ ದ ಟೈಮ್ ಇವೆಲ್ಲವೂ ಎಲ್ಲೆಲ್ಲಿಂದ ಬರ್ತಾವೆ ಅಂದರೆ ಇಂಡೋನೇಷ್ಯಾ, ಮಲೇಷ್ಯಾ ಈ ಕಡೆಯಿಂದ ಎಲ್ಲ ಬರ್ತವೆ. ಸೊ ನಮ್ಮ ಏಷ್ಯಾದಲ್ಲಿ ಇಂಡೋನೇಷ್ಯಾದಲ್ಲೂ ಚೆನ್ನಾಗಿ ಸ್ವಲ್ಪ ಈ ಕೋಕೋ ಪ್ಲಾಂಟ್ಸ್ನ ಬೆಳೀತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ರಾ ಮೆಟೀರಿಯಲ್ಸ್ನ ತೆಗೆಸ್ಕೊಂಡು ಫಿನಿಷ್ಡ್ ಪ್ರಾಡಕ್ಟ್ ಅಷ್ಟೇ ಇಂಡಿಯಾದಲ್ಲಿ ಮಾಡೋದು ಮೋಸ್ಟ್ ಆಫ್ ದ ಟೈಮು. ಸೊ ನೀವು ನೋಡ್ತಿರುವಂಥ ಈ ನೆಸ್ಲೆ ಕಾಫಿ ಪೌಡರ್ ಇವೆಲ್ಲ ಏನಿದಾವಲ್ಲ, ಇವೆಲ್ಲವೂ ಕೂಡ ಆಫ್ರಿಕಾದಲ್ಲೇ ಇವನ್ನೆಲ್ಲವೂ ಕೂಡ ಬೆಳೀತಾರೆ. ಸೊ ಒಂದೊಂದು ಕಂಪ್ನಿ ಕೂಡ ಒಂದೊಂದು ದೇಶದಲ್ಲಿ ಅದಕ್ಕೆ ಆಗಿರುವಂಥ ಪ್ಲ್ಯಾಂಟೇಷನ್ ಏರಿಯಾಗಳಿದ್ದಾವೆ, ಅಲ್ಲದನ್ನು ಬೆಳೆದು ಇಂಡಿಯಾದಂಥ ಕಂಟ್ರಿಗೂ ಕೂಡ ತೊಗೊಂಬರ್ತಾರೆ. ಸೊ ಈ ಚಾಕ್ಲೇಟ್ ಅನ್ನೋಂಥದ್ದು ಇವತ್ತು ವರ್ಲ್ಡಲ್ಲಿ ಹೇಗಾಗಿದೆ ಅಂದರೆ ಕಾಫಿ ಕುಡಿದೇ ಇರೋರೇ ಇಂಡಿಯಾದಲ್ಲಿ ತುಂಬ ಕಡಿಮೆ, ಇವತ್ತು ತುಂಬ ಜನ ಕುಡಿತಾರೆ. ಸೊ ಹೋಟೆಲ್ಸು ಇವೆಲ್ಲವೂ ಕೂಡ ದೊಡ್ಡದಾಗಿ ಕಾಫಿನ ನಂಬಿ ತುಂಬ ಜನ ಕಾಫಿ ಶಾಪ್ ಎಲ್ಲವೂ ಕೂಡ ಇದೆ ಅನ್ನೋದು ನಿಮಗೆ ಗೊತ್ತು. ಆ್ಯಂಡ್ ಚಾಕ್ಲೇಟ್ ಅನ್ನೋದನ್ನು ನೀವು ಮರಿಲೇಬಾರ್ದು, ಅದು ಗರ್ಲ್ ಫ್ರೆಂಡಿಗೆ ಗಿಫ್ಟ್ ಕೊಡೋದಾಗಿರ್ಬೋದು ಅಥವಾ ಮಕ್ಕಳಿಗೆ ಸೈಲೆಂಟಾಗಿ ಅಳೋದು ನಿಲ್ಲಿಸ್ಬೇಕು ಅಂದರೆ ಇವಾಗ ಚಾಕ್ಲೇಟ್ ಕೊಡೋದು, ಇಲ್ಲ ಎಲ್ಲವೂ ಕೂಡ ಈಗ ಚಾಕ್ಲೇಟ್ ಮಯ ಆಗಿದೆ ಅಂತ ಹೇಳ್ತಾ, ನಿಮಗೆ ಆ ಚಾಕ್ಲೇಟ್ ತುಂಬ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ಈ ವಿಡಿಯೋನ ಚಾಕ್ಲೇಟ್ ಲವರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.